ಓಂ ಭೈರವಿಯೇ ಸ್ವಾಹ. ಈ ಭಯಂಕರ ಶಕ್ತಿಯೇ ಓಂ ಭೈರವಿಯೇ ಸ್ವಾಹ. ಅಪ್ಪ, ಭಾ ಮಗಳೇ ಭಾ. ಈ ದಕ್ಷನ ಮಹಾಯಾಗವನ್ನು ನೋಡಲು ಬಂದಿಯ? ಒಂದು ಸುರಸತ್ರ ಯಾಗದೊಳ್ ಆ ನಿನ್ನ ಪತಿ ಪರಶಿವನು ಮಾಡಿದ ಪ್ರತಿಕಾರವಾಗಿಯೇ ಅವರ ಮರಣ ಹೋಗುವೆ ಈ ಯಜ್ಞ. ಏನಂದೆ? ಆ ನಿನ್ನ ಪತಿಯ ಮರಣ ಮೋಹಮೇ ಹೇ ಯಜ್ಞ. ಲೋಕ ಕಲ್ಯಾಣಕ್ಕಾಗಿ ಯಜ್ಞ ಮಾಡುತ್ತಿರುವೆ ಎಂದು ಬಂದರೆ ನನ್ನ ಪತಿಯ ಸರ್ವನಾಶಕ್ಕಾಗಿ ಮಾಡುತ್ತಿರುವೆಯಾ? ಅಪ್ಪ, ಅಕ್ಷಮಾನವನ್ನು ನಿಲ್ಲಿಸಬೇಡ. ದಕ್ಷ ದೇವರನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷದೇವ ನನ್ನ ಪಾಲನ ದೈವ. ದಕ್ಷ ದೇವರು ನಿನ್ನ ಭೋಗದ ಮೃಚ್ಛ. ಪ್ರತ್ಯಂಚಾಯನಲ್ಲಿ ಬೈರಬೇಡ. ದಕ್ಷ ಯಜ್ಞದಲ್ಲಿ ಆಟ ಬೇಡ. ಪತಿನಿಂದನೆ ಮಾಡುವ ದ್ವೇಷ. ಹಿತನಿಂದನೇನು ಮಾಡಿದ ದ್ರೋಹಿ. ಪರಶಿವನನ್ನೇ ಮರೆತ ಘಾತಕ. ವರ ತಂದೆಯನ್ನೇ ಮರೆತ ಕಾದುಕಿ. ನನ್ನ ತಂದೆಯೇ ಅಲ್ಲ. ಏನಂದೆ? ನಾನು ನಿನ್ನ ತಂದೆಯಲ್ಲ. ನಿನ್ನ ತಂದೆಯಲ್ಲ. ಹಾಗಾದರೆ ನೀನು ನನ್ನ ಮಗಳೇ ಅಲ್ಲ. ನೀನು ಮಾಡ್ತಿರುವ ಯಜ್ಞಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ, ಚೈತನ್ಯ ಸ್ವರೂಪ. ಕರದಿಸಿದ ಮತ್ಸ್ಯ ದೀಪೆ ಯಜ್ಞಕ್ಕೆ, ಕರದಿಸಿದ ಮತ್ಸ್ಯ ದೀಪೆ ಯಜ್ಞಕ್ಕೆ, ಅರನಂತು ಕಳರಿಪುವ ಕರದಿಸಿದ ಮತ್ಸ್ಯ ದೀಪೆ ಯಜ್ಞಕ್ಕೆ, ಬರದಿ ಸಾರಿ ತಳ ತಳಿಪ ಕಡ್ಕದಿ, ಬರದಿ ಸಾರಿ ತಳ ತಳಿಪ ಕಡ್ಕದಿ, ದುರಾತ್ಮಗಳ ವಿಘಾತದಿ ಕರದಿಸಿದ ಮತ್ಸ್ಯ ದೀಪೆ ಯಜ್ಞಕ್ಕೆ, ಅರನಂತು ಕಳರಿಪುವ ಕರದಿಸಿ ಸತಿ ವಿಧ ವಿಧ ಭಯದಳು ಹೃದಯದ ಮದ ಮದಿಸಿ ಭೀಕರದಿಸಿ ಬಕುಲವ, ವಿಧ ವಿಧ ಭಯದಳು ಹೃದಯದ ಮದ ಮದಿಸಿ ಭೀಕರದಿಸಿ ಬಕುಲವ, ಕಠೋರ ಹೃದಯವ ಭೇದಿಸುವೆ, ಕಠೋರ ಹೃದಯವ ಭೇದಿಸುವೆ, ಕಠಿಣಗಳ ಜಗ್ಗದಲ್ಲಿ ಅಶಂತರ ಕರದಿಸಿದ ಮತ್ಸ್ಯ ದೀಪ ಯಜ್ಞಕ್ಕೆ, ಅನಂತು ಕಳರಿಪುವ ಕರದಿಸಿದ ಮತ್ಸ್ಯ ದೀಪ ಯಜ್ಞಕ್ಕೆ, ಶಿರಮತ್ಸ್ಯ ದೀಪ ಯಜ್ಞಕ್ಕೆ, ಶಿರಮತ್ಸ್ಯ ದೀಪ ಯಜ್ಞಕ್ಕೆ. ನಿನ್ನ ಋತಕಾಂಕ್ಷೆಯನ್ನು ನಿಲ್ಲಿಸು. ಎಲ್ಲಿ ಕಾಡುತ್ತಿರುವ ದಕ್ಷರೇ, ಹೇ ಯಜ್ಞದ ಭೂತೇಶ, ಅಲ್ಲಿ ಕಾಡುತ್ತಿರುವ ಭೃಗುವೇ, ಯಜ್ಞಾಧಿಕಾರಿ ಮನ್ನಿಸಿರುವೆನೋ ಎಚ್ಚರ. ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಅಪರದ ದಡವನ್ನು ಕೆಡಿಸಿಕೊಂಡು ಯಾವ ಮಹಾವೀರನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಲು ಒಂದು ಮಹಾಯಜ್ಞವನ್ನು ಸೃಷ್ಟಿಸಿ ಅದರಿಂದ ಗಂಗಾ ಜಲವು ಪ್ರವಾಹಗಳು. ಹೇ ದಕ್ಷನಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿಯೇ ಕನವಂತು ನಿಲ್ಲು ಘನ ಚಂಚಲೆ, ಗೌರೇ ಘನವಂತು ನಿಲ್ಲು ಘನ ಚಂಚಲೆ, ಘೋರ ಯಜ್ಞದಲ್ಲಿ ಸಾರಿಕೊಳ್ಳೆ ಶಿವನ, ಘೋರ ಯಜ್ಞದಲ್ಲಿ
ಕರಿಕೊಂಡ ಶಿವನು ಶಿಲೆಯನ್ನೊಳ ಸತಿ ದಕ್ಷ ತೀರಯನ್ನೊಳ ಗೌರಿ ತೀರಯನ್ನೊಳ ಸಾರುತ್ತ ಬರುವ ಭೂದೇಶನನ್ನು ಸಾರುತ್ತ ಬರುವ ಭೂದೇಶನನ್ನು ಗೌರಿ ತರವಾತು ಘನಚಂಚಲ ದಕ್ಷ ಧನಬಲ್ಲ ನಿನದು ಘೋರ ದಕ್ಷ ಧನಬಲ್ಲ ನಿನದು ಘೋರ ಪಾತಕ ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು ದುರ್ತನಾದೆಯ ಗೌರಿ ದಕ್ಷ ದುರ್ತನ ತೇಜ ಸಾರುತ್ತ ಬರುವ ಶೂಲಾಗದಿಂದ ದುರ್ತನ ತೇಜ ಸಾರುತ್ತ ಬರುವ ಶೂಲಾಗದಿಂದ ದಕ್ಷ ಧನಬಲ್ಲ ನಿನದು ಘೋರ ಪಾತಕ ಘೋರ ಪಾತಕ ಘೋರ ಪಾತಕ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಏನಂದ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ ಪದ್ಮಾಕರದಲ್ಲಿ ಹುಟ್ಟುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲ ಆ ನನ್ನ ದರಿದ್ರ ಪರಸಿವನು ಈ ದಕ್ಷ ಬಾಂಧವ್ಯವನ್ನು ಭಾವಗಳೇ ಭಾ ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ ದರಿದ್ರದ ಪುಣ್ಯನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕೊಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು ಅಂತಹ ಶಿವನಾಮವೇ ನಿನಗೆ ವಿಶ್ವವಾದ ಮೇಲೆ ನಿನಗೆಲ್ಲಿಂದ ಬಂತ ಸುಖ ನಿನ್ನ ಪತಿಯ ರಕ್ತಧಾರಿಯೇ ಅಚ್ಚಳಕ ಅವನ ಮಹತ್ತರವಾದ ಕರುಳುಗಳೇ ಎಚ್ಚಕೊಂಡ ಆ ದುರ್ಜಟಿಯ ಕೇಸರಾಸಿಯೇ ದರ್ಪಾಂಕ ಅವನ ಗಟ್ಟಿಯಾದ ಮೂಳೆಗಳೇ ಹೇ ಯಜ್ಜದ ಮೆಟ್ಟಿಲುಗಳು ಅವನ ಸಣ್ಣ ಸಣ್ಣ ಗಂತಿಗಳೇ ಈ ಯಜ್ಞಕ್ಕೆ ಸಲ್ಲುವ ತಿಲಾಂಜಲಿಗಳು ನಿನ್ನಷ್ಟಮ ಕೋಟಿಗಳೇ ಈ ಯಜ್ಞಕ್ಕೆ ವಿರ್ಭಾಗ ಜೈ ಭೈರವಿ ಜೈ ಶಿವಶಂಕರ ನಿಲ್ಲು ನಿಲ್ಲು ನನ್ನ ಮನೋಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು ಪಾತಾಳ ಸರ್ಪದಂತೆ ಬೋಧನೆ ಬೇಡ ನಿಂದನೆ ಮಾಡ ವಿಘಾತ ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು ಇಲ್ಲವಾದರೆ ಹಾಳಾಗಿ ಹೋಗು ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ ಶಂಕರ ಪರಮೇಶ್ವರ ನಾನಿನ್ನು ಕೈಲಾಸಕ್ಕೆ ಬರಲಾರೆನು ನನ್ನ ಅಪರಾಧವನ್ನು ಮನ್ನಿಸು ಅಪರಾಧವನು ಮನ್ನಿಸುವುದೇ ಸಹಿಸಲಾರೆನೆ ಅಪಮಾನವಾ ಸಹಿಸಲಾರೆನೆ ಅಪಮಾನವಾ ಪ್ರಳಯ ರುದ್ರನೇ ಬಾ ಓ
ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನನೆ ಬಾ. ಮೊರೆಯ ಕೇಳದೆ ಕರುಣೆ ತೋರದೆ ನ್ಯಾಯ ನೀತಿ ಉಳಿಸೋ ಈ ದುಷ್ಟ ತೋಟದಲ್ಲಿ ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಬಂದು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಭಕ್ತ ಬಾಂಧವನಿ ಭಸ್ಮಭೂಷಣನಿ ತೋರು ನಿನ್ನ ಕರುಣೆ. ಭಸ್ಮಭೂಷಣನಿ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ತಾಂಡವೇಶ್ವರನೇ ಬಾ. ದುರುಳರೆಲ್ಲರೂ ಗೂಡಿಗೈದವನು ಶಿವನಿಂದ ಕೊಲೆ ಮಾಡಲೆಂದು. ದುರುಳರೆಲ್ಲರೂ ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಿಲ್ಲಗೇನಿಲ್ಲವೆಂದು ಓ ಜಗದಿ ಶಿವನಿರುವನೆಂದು, ಶಿವನಿಲ್ಲಗೇನಿಲ್ಲವೆಂದು. ಪರಮೇಶ್ವರ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ, ದಕ್ಷ ಹಾಳಾದಯ ಈ ಭೂಮಿನ ದುರ್ದೋಷದಿಂದ. ನಂದೀಶ್ವರ, ಶಿವಸತಿಯನ್ನು ಮತ್ತು ಮರೆಯುವ ಶಕ್ತಿಯಿನ ನಿನಗಿಲ್ಲ. ಎದ್ದರಲ್ಲಿ ಸ್ಥಾನ ಹೊರಡು. ಕಣ್ಣೊಂದು ಹಾಳಾಯಿತು ಅವರಿರುವರ ಕೋಪದಲ್ಲಿ. ಮುಂದೆ ನಿನಗಾಗುವುದು ಹೆಣ್ಣೊಳೆದ ಕಣ್ಣುಗಳಿಗೆ ದೀಕ್ಷೆ. ಹಾಲಾಹಲದ ಮಡುವಿನಿಂದ ಕೂಡಿದ ಮಾಯಾಜ್ಯಕ್ಕೆ ಓದಳಿಕೆ ಸತಿ. ಪತಿಯ ಪ್ರೇಮಕ್ಕಿಂತಲೂ ಅವ್ಯಚಾರದಿಂದ ಕೂಡಿದ ತಂದೆಯ ಪ್ರೇಮವು ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು.
ಅನೇಕ ಪರಿಭವಗಳನ್ನು ಉಂಟಾಗುತ್ತದೆ. ಪರಮಾತ್ಮ ಪರಿಭವ ಪರಿಭವ. ಏನು ದಕ್ಷ ಯಜ್ಞದ ಶಾಲೆಯಲ್ಲಿ ಪರಿಭವವಾಯಿತೆ ನಮ್ಮ ಶರಣಂಗೆ. ಸಂಶಯವೇನು ಪರಮಾತ್ಮ? ಜಗನ್ಮಾತ ಸತಿಯು ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸಂಶಯ ಸಂಶಯ ಸಂಶಯ. ದಕ್ಷ ಯಜ್ಞದ ಕಾರ್ಯಕ್ಕೆ ಒಂದು ಬಾರಿ ಸಮೀಕ್ಷಿಸಿದರೆ ಮತ್ತೊಂದು ಬಾರಿ ಬಯಲನ್ನು ತುಂಬಿಸಿದರೆ ದಕ್ಷ ಜೈ ಜೈ ದೇವ ಇವನು ಜನನ ನೀನು ಶಿವ ಶಿವ. ಜೈ ಜೈ ದೇವ ಇವನು ಜನಕ ಪಿತನ ನಾನು ಶಿವ ಪರ ಶಿವ ತುವರ. ಜಯಿಸುವ ಮುದದಲ್ಲಿ ಮದ ಮುಖರ, ಜಯಿಸುವ ಮದದಲ್ಲಿ ಮದ ಮುಖರ, ವರದಲ್ಲಿ ಸೇರುವ ಶಿವನನುವ. ಜಯಿಸುವ ಮದದಲ್ಲಿ ಮದ ಮುಖರ, ವರದಲ್ಲಿ ಸೇರುವ ಶಿವನನುವ. ಜಯ ವಿನಾಶವ ಮುದದಲ್ಲಿ ತರುವೆ, ಜಯ ವಿನಾಶವ ಮುದದಲ್ಲಿ ತರುವೆ. ಸದಮದನ ಸದಯುತಲಿ ಸದಯುತಲಿ. ಜೈ ಜೈ ದೇವ ಸದನುತ ಜನಕ ಪಿತನ ನೀನು ಶಿವ ಪರ ಶಿವ. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವೆನು. ವೀರಭದ್ರ ಕುಮಾರ, ವಜ್ರ ಬನ್ನನು ಜಟಾನ ಶಬ್ದದಿಂದ ಉದ್ಭವಿಸಿದ ಧೀರ, ಕಠಿಣವಾದ ನಿನ್ನ ಕಬ್ಬಿಣದ ರಸದಂತೆ ಉಕ್ಕಿ ಬರುತ್ತಿರುವ ನಿನ್ನ ವೀರತ್ವವನ್ನು ನಿಲ್ಲಿಸು. ಕಾರ್ಮುಗಿಲ ಮುದ್ದದಲ್ಲಿ ಕವಿಸಿ ಉದ್ಭವಿಸಿ ಸೂರ್ಯನ ಪ್ರಕಾಶದಂತೆ ಕಂಗಳಿಸುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಸರ್ವೇಶ್ವರ, ನನಗೆ ಮಹತ್ತರವಾದ ಕಾರ್ಯವಾಗುತ್ತಿರುವುದು. ಭಯಂಕರವಾದ ಕಾರ್ಯವನ್ನುಂಟು ವೀರಭದ್ರ. ಬಾಳೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಗೊಳಿಸಬೇಕೆಂದು ಪರಮಾತ್ಮನ ಜಡಭಾಗದಲ್ಲಿ ಜನ್ಮೆತ್ತಿ ಕನಕಾದಿಯ ತಪ್ಪನಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು? ಶಾಂತರಾಗು ವೀರೇಶ. ಕಗ್ಗಲ್ಲಿನಂತ ಕಠಿಣವಾದ ಅವರ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠಾಪನೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮೊರೆದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ವಿಶ್ವಾಸವನ್ನು ನಿಲ್ಲಿಸು. ಒಳ್ಳೆಯ ಬ್ರಹ್ಮಾಂಡ ಗೋಧಿಗಳು ಈ ವೀರಭದ್ರನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ಕುಳಿತು ದಸಕೆಟ್ಟು ಸಂಚರಿಸಲಿ. ಭಯವಿಲ್ಲ ಈ ವೀರಭದ್ರನಿಗೆ. ವೀರಭದ್ರ ಕುಮಾರ, ಕುಂಬಾರನ ಕುಲಾಲದಿಂ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯಿಂದ ಸುಟ್ಟು ಅವುಗಳನ್ನು ಬಡಿದಂತೆ ಬ್ರಹ್ಮಾಂಡಗಳೇ ಹಾಳಾಗು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ದುರ್ಜಟಿ ಯಾರಿಂದ ಬಂದಿದ್ದು ದುರ್ಭೇದ. ಶಿವಭಕ್ತಿಗೆ ಸ್ವಾಮಿಯ ಶರಣತೆಯನ್ನೇ ಹಿಂದಿಕ್ಕಿ ಮರಣದ ಮತ್ತು ದೇವೇಂದ್ರನು ಬಯಸುವ ಆ ಮೊದಲ್ಮತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವರ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವರ ಮಲಿನವಾದ ಆತ್ಮ ರಕ್ತವನ್ನು ಡಾಕಿಣಿ ಸಾಕಿಣಿಯರಿಗೆ ಎರೆಯಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈತರಣಿಯ ಮೊದಲಾದ ನರಕ ಕೂಪದಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮದಂದನನ್ನು ದಕ್ಷಪತಿ ಎಂದು ಕರೆಯುವವರು. ಏನು
ದಕ್ಷನ ಅಂತ ಬಲಶಾಲಿಯೇ. ದಕ್ಷನನ್ನು ಅತಿಗೆಯಬಾರದು ವೀರಸ. ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿಗನಾದ ಮೃಗ ಋಷಿಯಿಂದ ಕೂಡಿ ಮಾನವಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷಿಣ ನಾಶಕ್ಕೆ ಹೋಗಲು ನನಗೆ ಆಜ್ಞೆಯನ್ನು ಕೊಡಿ. ಹೋಗಿ ಬಾ ವೀರಭದ್ರ ಕುಮಾರ. ನಂದೀಶ್ವರ, ನೀನು ಕುಮಾರನಿಗೆ ಸಹಾಯಕನಾಗು. ಆಗಬಹುದೋ ದೇವ? ರಣರಂಗದಳು ದಕ್ಷನ ಶಿರವ ರಣರಂಗದಳು ದಕ್ಷನ ಶಿರವ ಹಣಿ ಹಡಿದು ವಿಜಯಲಕ್ಷ್ಮಿಯ ಕರ ಪಿಡಿವೆ. ನಂದೀಶ್ವರ, ಹೊಡೆದೊಡೆದು ಬಡಿದಾಡುವೆ, ಹೊಡೆದೊಡೆದು ಬಡಿದಾಡುವೆ ಪರಿಬನ ದಯದಿ ದಕ್ಷನ ಶಿರವ. ದಿಬಾಗಿ ದಕ್ಷ ಶಿರವ ತಡೆದು ಬಿಡುವೆ ನಾನು. ಬರದಿ ಬಾಗಿ ದಕ್ಷ ಶಿರವ ತಡೆದು ಬಿಡುವೆ ನಾನು. ದಕ್ಷ ಶಿರವ ಲೆಕ್ಕೆಯಿಂದ ತಡೆದು ಬಿಡುವೆ ನಾನು. ದಕ್ಷ ಶಿರವ ಲೆಕ್ಕೆಯಿಂದ ತಡೆದು ಬಿಡುವೆ ನಾನು. ಬರದಿ ಬಾಗಿ ದಕ್ಷ ಶಿರವ ತಡೆದು ಬಿಡುವೆ ನಾನು. ಲೆಕ್ಕಿಸದೆ ನೆರವ ಯಜ್ಞ ಸಾಲ ಎಂದು ಲೆಕ್ಕಿಸದೆ ನೆರವ ಯಜ್ಞ ಶಾಲೆಯನ್ನು ಬಂದಿದೆ. ಹೊರವ ಮುರಿದು ಸರಿವತನ್ ತಡೆಯುವುದೇನು? ಹೊರವ ಮುರಿದು ಸಿರವತನ್ ತಡೆಯ ಜಯಿಸಿದೆ. ದಕ್ಷ ಶಿರವ ತರದಿ ಬಾಗಿ ತಡೆದು ಬಿಡುವೆ. ತರದಿ ಬಾಗಿ ದಕ್ಷ ಶಿರವ ತಡೆದು ಬಿಡುವೆ ನಾನು. ನಂದೀಶ್ವರ, ಅಲ್ಲಿ ಕಾಣುವುದೇ ದಕ್ಷಿಣ ಯೋಗ ಮಂದಿರ. ನಾಳೆ ಅಲ್ಲಿಗೆ ಹೋಗೋಣ. ಭೈರವಿ ಸ್ವಾಹ, ಭೈರವಿ ಸ್ವಾಹ. ಶಂಕರ, ಜಲೈ ವಿಕೃತ ಬೇಸಿಯೇ, ನಿನ್ನನ್ನು ನೋಡಿದರೆ ಹಸುಡಿಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ? ನಿನಗೆ ಹೇಗೆ ಆಶೀರ್ವಾದ ವಿಚಾರ? ಸಾಕು ಬಾಯಿ ಮುಚ್ಚು. ಅದಾವ ನಿಷ್ಠುರದ ಮಾತೋ ನಿನ್ನದು? ನಿಷ್ಠೂರ ಏನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞಾಸಕ್ಕೆ ಸಂಶಯವೇನು? ತಾಯಿಯೂ ಸತ್ತಳು, ತಂದೆಯೋ ಯಜ್ಞದ ಸಮಾಧಿಯ ಮೇಲೆ ನಿಂತಿರುವೆನು. ವಾರವಿಲ್ಲದೆ ಬಂದು ಅವಿವೇಕಿಯಂತೆ ಅರ್ಚುವೆಯೋ? ನಾಶವಿಲ್ಲದ ಶಿವಶಕ್ತಿಯಲ್ಲಿ ಅವಿನಾಶವನ್ನು ಕಲ್ಪಿತ ಅಜ್ಞಾನಿ. ಅವಿವೇಕಿಯಂತೆ ಅರ್ಚುವೆಯೋ? ದಕ್ಷ ಬ್ರಹ್ಮ ಮರವನ್ನು ತಡೆದು ರಂಬೆಯ ಮೈ ಮೇಲೆ ಬೀಳುವಂತಿದೆ. ಮರದಡಿಯಲ್ಲಿ ನಿಂತು ವಿವೇಕಾಗಬೇಡ. ನಂದೀಶ್ವರ, ಸತಿಯನ್ನು ಯಜ್ಞ ಭಾಗಕ್ಕೆ ಆವಿರ್ಭಾವವನ್ನು ಮಾಡಿ ಒಡೆದು ಹೇಳಿ, ನಿನಗಿಲ್ಲ ಯಜ್ಞದಲ್ಲಿ ಸ್ಥಾನ ಹೊರಡು. ಮೃತ್ಯುಂಜಯದ ಭಕ್ತನ ಮಂಗಲದ ಮಾತನಾಡುವೆಯೋ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ತಂತ್ರಗಳಿಗೆ ಇದಾ ಧರ್ಮದಲ್ಲಿ ಧರ್ಮದಲ್ಲಿ ಮುಂದುವರಿಬೇಡ. ಮುಂದುವರಿದರೆ ನನಗಾವ ಭಯವಿಲ್ಲವೋ? ಈ ದಕ್ಷನ ಕೋಪಾಗ್ನಿಗೆ ಎದುರಾಗಿ ನಿಲ್ಲ.
ಶಾಂತನಾಗು ವೀರಭದ್ರ. ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಸರ್ವೇಶ್ವರ, ನನ್ನ 32 ಆಯುಧಗಳ ಸಿಲುಕಿದ ದಕ್ಷನ ಶಿರಸ್ಸು ಯಜ್ಞ ಕೊಂಡದಲ್ಲಿ ಬಿದ್ದು ಆಹುತಿ ಆಯಿತು. ಯಜ್ಞಕ್ಕಾಗಿ ತಂದಿರುವ ಆ ಮೇಕೆ ಶಿರಸ್ಸನ್ನು ತಂದು ಈ ಬ್ರಹ್ಮದೇವನಿಗೆ ಪ್ರತಿಷ್ಠಾಪಿಸು. ಪರಮೇಶ್ವರ, ಜಗವ ಪರವ ಪರಮಾತ್ಮನೆಂದು ನಿನ್ನನ್ನು ತಿಳಿಯದೆ, ನನ್ನ ಜಾಮಾತನೆಂದು ನಿನ್ನನ್ನು ತಿಳಿದು ಅಪಮಾನ ಮಾಡಿದ. ಕ್ಷಮಿಸು ದೇವಾ, ಕ್ಷಮಿಸು, ನನ್ನನ್ನು ಕ್ಷಮಿಸು. ದಕ್ಷ ಬ್ರಹ್ಮ, ನೀನು ಪುನರ್ಜೀವ ಹೊಂದಿದೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ನಾನೇ ಪರಮೇಶ್ವರನೆಂದು ಅಹಂಕಾರದಿಂದ ಮಾತನಾಡಿದ ನನ್ನ ಅಪರಾಧವನ್ನು ಮನ್ನಿಸಿ ಋಷಿ, ಇನ್ನು ಮೇಲಾದರೂ ಯತೀಶ್ವರನಾದವನು ರಾಜಸ ಗುಣದಿಂದ ನಡೆಯಬಾರದೆಂಬುದನ್ನು ಅರಿತು ವಿಖ್ಯಾತನಾಗು. ಈ ಶಿವಲಿಂಗಕವಾದ ದಕ್ಷ ಯಜ್ಞವನ್ನು ನಾಶಪಡಿಸಿದ ನೀನು ಮುಖಧ್ವಂಸಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆವು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಎಲ್ಲರಿಗೂ ಮಂಗಳವಾಗಲಿ. ಭವವೇದ ಸಾರ ಭವ ನಿರ್ಮಿಚಾರ ಭವ ತೇಜಸಾರ ಭವ ನಿರ್ಮಿಚಾರ ಭವವೇದ ಸಾರ ಸದಾ ನಿರ್ಮಿಚಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭದ್ರಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸಾಂಬದೈ ನಮ ಪಾರ್ವತಿ ಹರ ಹರ ಮಹಾದೇವ ಶಂಭೋ. ಶಾರದಾಂಬೆಗೆ ಜೈ ತಂದೆ ತಾಯಿಗಳ ಪಾದಕ್ಕೆ ಜೈ ಜಯ ಮಾದೇಶ್ವರ. ಜೈ